ಅಸೈಗೋಳಿ ಬಂಧುಗಳಿಗೆ ದುರ್ಗಾ ಸ್ವಾತಿ ನೃತ್ಯಾಲಯದ ಕಲಾವಿದರಿಂದ ಸ್ವಾಗತ. ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರದ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇದೀಗ ದುರ್ಗಾ ಸ್ವಾತಿ ನೃತ್ಯಾಲಯ ಅಸೈಗೋಳಿ ವತಿಯಿಂದ ನೃತ್ಯಾರಾಧನಾ ಕಾರ್ಯಕ್ರಮ. ವಿದುಷಿ ಸ್ವಾತಿ ಭಟ್ ರವರು ರಾಷ್ಟ್ರ ಹಾಗೂ ರಾಜ್ಯ ಪ್ರಶಸ್ತಿಗಳಾದ ಬಾಲಮಯೂರಿ, ನಾಟ್ಯಮಯೂರಿ, ಸ್ಫೂರ್ತಿಶ್ರೀ, ಕರ್ನಾಟಕ ಕಲಾಶ್ರೀ, ಕರ್ನಾಟಕ ಚೇತನ, ಕರುನಾಡ ಮಿಂಚು, ಕಲಾರತ್ನ, ಜಿಲ್ಲಾ ರಾಜ್ಯೋತ್ಸವ, ಜಿಲ್ಲಾ ಅಸಾಧಾರಣ ಪ್ರತಿಭಾ ಪ್ರಶಸ್ತಿ, JCI ಸಾಧನಶ್ರೀ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದು ದುರ್ಗಾ ಸ್ವಾತಿ ನೃತ್ಯಾಲಯದ ನಿರ್ದೇಶಕಿಯಾಗಿರುತ್ತಾರೆ. ಇವರು ವಿದ್ವಾನ್ ಪ್ರಮೋದ್ ಉಳ್ಳಾಲ್ ರವರ ಶಿಷ್ಯೆಯಾಗಿದ್ದಾರೆ. ಇದೀಗ ಗಣೇಶನ ಕೃತಿ ಅರ್ಪುತ ನರ್ತನಂ ಎಂಬ ವಿಘ್ನ ನಿವಾರಕ ಗಣೇಶನ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ನರ್ತಿಸುವವರು ಕ್ಷೇಮ ಕ್ಷಮ ಗಾನವಿ ಪ್ರಜ್ಞಾ. ಇವರು 2019-20 ಸಾಲಿನ ಭರತನಾಟ್ಯ ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ ಅಂಕ ಪಡೆದು ತೇರ್ಗಡೆಯಾದ ವಿದ್ಯಾರ್ಥಿಗಳು. ಇದೀಗ ಅರ್ಪುತ ನರ್ತನಂ ನಿಮ್ಮ ಮುಂದೆ. ಬುದ್ಧಿ ತರುಂ ಮೊದಲಾನವನೇ ಭಯ
ಮಹಿಷಾಸುರ ಮರ್ದಿನಿ ಶ್ರೀ ಶಾಂಭವ್ಯ ಕುರಿತು ಒಂದು ನೃತ್ಯ. ನರ್ತಿಸುವವರು ನನ್ಯಾ ಶೇಖರ್, ನಿಶ್ಮಿತಾ ರೈ, ತನ್ಯಾ ಶೇಖರ್ ಹಾಗೂ ದೃಶ್ಯ ವಿ ಗಟ್ಟಿ. 2021 ಸಾಲಿನ ಭರತನಾಟ್ಯ ಪರೀಕ್ಷೆಯಲ್ಲಿ ದೃಶ್ಯ ವಿ ಗಟ್ಟಿ ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಗೊಂಡಿದ್ದಾರೆ. ನನ್ಯಾ ಶೇಖರ್ ಹಾಗೂ ನಿಶ್ಮಿತಾ ರೈ ರಾಗ ತರಂಗ ಮಂಗಳೂರು ನಡೆಸಿದ ಭರತನಾಟ್ಯ ಸ್ಪರ್ಧೆ, ಅಖಿಲ ಭಾರತೀಯ ಸಂಸ್ಕೃತಿ ಇಲಾಖೆ ನಡೆಸಿದ ಭರತನಾಟ್ಯ ಸ್ಪರ್ಧೆ, ಇಸ್ಕಾನ್ ಹೆರಿಟೇಜ್ ಫೆಸ್ಟ್ ನಡೆಸಿದ ಸ್ಪರ್ಧೆಯಲ್ಲಿ ಬಹುಮಾನಗಳನ್ನು ಪಡೆದಿದ್ದು 2020-21 ಸಾಲಿನ ಭರತನಾಟ್ಯ ಪರೀಕ್ಷೆಯಲ್ಲಿ ನನ್ಯಾ ಶೇಖರ್ 90%, ನಿಶ್ಮಿತಾ ರೈ 97% ಅಂಕ ಪಡೆದಿದ್ದಾರೆ. ಇದೀಗ ಶಾಂಭವಿ. शांभवी महिषासुर मर्दिनी सिंहवाहिनी जय सर्वशक्ति रूपित झम झम तक धिंगिन तुम दरे तक झन्नो तुम कते तक झन्नो तक किरदरिक तुम दिन दिन तक रे तक झन्नो धिं तक झन्नो तक किरदरिक तुम दरे तक झन्नो तुम तक झन्नो तक किरदरिक तुम नम नम तक रे तक झन्नो तुम तक झन्नो किरदरिक तुम तक झम झम तुम
பள்ளி கொண்டாய் ரங்கநாதா. பார்க்கடலலை மேலே பாம்பனையும் மேலே பள்ளி கொண்டாய் ரங்கநாதா. உந்தன் பதமலர் நிழல் தேடி பரவசமோடு பாடி பதமலர் நிழல் தேடி பரவசமோடு பாடி கதி பெறவே நானோ நீதான் தேவா. பார்க்கடலலை மேலே பாம்பனையும் மேலே பள்ளி கொண்டாய் ரங்கநாதா. சாதகனானமொரு சோமுகன் கை கொண்டு கடலிடையே ஒழித்த மறை நான்கும் பின்னும் மேதினி தாமீள மேதினி தாமீள பாதகன் தான் மாணமீனாதாரம் கொண்டு திருமானி. வானவரும் தானவரும் ஆதியமுதம் கடைந்த மந்தரகிரி தன்னை தாங்கிடவே. வானவரும் தானவரும் ஆழியமுதம் கடைந்த மந்தரகிரி தன்னை தாங்கிடவே. குருடைய ஓடு கொண்டு கூர்மாவதாரம் என கோலமுட்டாய் புகழும் ஓங்கிடவே. குருடைய ஓடு கொண்டு கூர்மாவதாரம் என கோலமுட்டாய் புகழும் ஓங்கிடவே. இனன் ஹிரண்யாக்ஷனன் பழுபாவி இனன் ஹிரண்யாக்ஷனன் படுபாவி பாயாய் எழுகடலுள் மறைத்த ஓதேவியவள் தீனரக்ஷகா சகல ஜீவரக்ஷகா. தீனரக்ஷகா சகல ஜீவரக்ஷகா எனவே அநிலத்தை தூக்கியவராக வடிவானவனே. எங்கிருக்கிறான் ஹரி எங்கிருக்கிறான் அவன் எங்கிருக்கிறான் சொல்லடா. எங்கிருக்கிறான் என இரணியன் சொல்லை இடைமறைத்து அவன் பிள்ளை. ஹரி எங்கும் இருப்பார் தூணில் இங்கும் இருப்பார். ஹரி எங்கும் இருப்பார் தூணில் இங்கும் இருப்பார் என நியமினதால் நேர்ந்த தொல்லையை நீங்கவும் பொங்கும் சினவம்பனது முதவுடனும் தசை திங்கழந்து நொந்தியோடு மணிக்குடலும் உதிரம் சேர்ந்த வேனகம் கொண்டு தீரும் நரசிங்கமான அவதாரனே. சங்க சக்கரதாரனே உபகாரனே ஆதாரனே. மூவடி மண் கேட்டு வந்து மண்ணளந்து விண்ணளந்து மாவலி சிரம் அளந்த வாமனே. மூவடி மண் கேட்டு வந்து மண்ணளந்து விண்ணளந்து மாவலி சிரம் அளந்த வாமனே. தந்தை ஆவியை பறித்ததனால் சூரிய குலவைரியன ஆவியை பறித்ததனால் சூரிய குலவைரியன அமைந்த பரசுராமன் ஆனவனே. தேவர்களை சிறைமீட்ட ராவணாதி உயிர் வாழ்த்தோம். தேவர்களை சிறைமீட்ட ராவணாதி உயிர் வாழ்த்தோம்.
ದಶರಥ ಶ್ರೀರಾಮ ಅವತಾರನೇ ದಶರಥ ಶ್ರೀರಾಮ அவதாரமே பூலகிலே உழவோர் புகழும் கலப்பை தன்னை பூலகிலே உழவோர் புகழும் கலப்பை தன்னை புஜம் தன்னில் தாங்கி நின்ற பலராமனே ಅಷ್ಟಮಿಲೆ ಅರ್ಧ ಜಾಮ ನೇರತಿಲೆ ಅವತರಿತು ಆವಣಿ ರೋಹಿಣಿ ಅಷ್ಟಮಿಲೆ ಅರ್ಧ ಜಾಮ ನೇರತಿಲೆ ಅವತರಿತು ಆಯರ್ ಪಾಡಿ ಮೇವಿಯ ಯಶೋದೆ ನೂರನ பாடி மேவிய யசோதை நந்தலால 10,000 கோபியர் பரமானந்தலோல 10,000 கோபியர் பரமானந்தலோல பூபாரம் தீர்த்த பாரத போர் முடித்த சீல பூபாரம் தீர்த்த பாரத போர் முடித்த சீல கோபால கிருஷ்ணனாதி மூல ஹரிபால ஆவணி ரோಹಿಣಿயில் ಅಷ್ಟಮಿಲೆ ಅರ್ಧ ಜಾಮ ನೇರತಿಲೆ ಅವತರಿತು பஞ்சபாதகம் மாதுடன் கொடிய வஞ்சகம் மித்ரபேதகம் பாதகம் பாதுடன் கொடிய வஞ்சகம் மித்ரபேதகம் ஜெயமந்திராதவர் பாடும் நாடக மேடையாகிய கலையுகம் ஜெயமந்திராதவர் பாடும் நாடக மேடையாகிய கலையுகம் அழிக்கவே தர்மம் தழைக்கவே அழிக்கவே தர்மம் தழைக்கவே அன்று கொண்ட கலி அவதாரம் சிங்காரம் தசாவதாரம் நீயே பார்க்கடல் கலை மேலே பாம்பனையும் மேலே பள்ளி கொண்டாரங்கநாதா உங்கள் பதமலர் நிறத்தோடி பரவசமோடு பாடி பதமலர் நிறத்தோடி பரவசமோடு பாடி கதி தரவே ஞானம் நீதா தேவா பார்க்கடல் மேலே பாம்பனையும் மேலே பள்ளி கொண்டாரங்க ಮನುಷ್ಯನ ಸಹಜ ಗುಣದಿಂದ ಇಂತಹ ಕಲೆಗಳು ಅಸ್ತಿತ್ವಕ್ಕೆ ಬಂದಿವೆ. ಸಾಂಸ್ಕೃತಿಕ ಪರಂಪರೆ ಬಿಂಬಿಸುವ ಜನಪದ ಕಲೆಗಳು ಗ್ರಾಮೀಣ ಭಾರತದ ಜೀವಾಳವಾಗಿದೆ. ಅಂತಹ ಒಂದು ಜಾನಪದ ನೃತ್ಯ ಗೆಜೆ ಮತಳುತ್ತವು. ಭಾಗವಹಿಸುವವರು ವೈಷ್ಣವಿ ಶೆಟ್ಟಿ, ತ್ರಿಷಾ, ಆದ್ಯ, ಮಾಣಿಕ್ಯ, ನಿಧಿ ಹಾಗೂ ತನ್ಯಾ ಶೇಖರ್.
ವೀಕ್ಷಿಸಿದ ತಮಗೆಲ್ಲರಿಗೂ ದುರ್ಗಾ ಸ್ವಾತಿ ನೃತ್ಯಾಲಯಕ್ಕೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಮಕ್ಕಳ ಪೋಷಕರಿಗೂ ಧನ್ಯವಾದಗಳು. ಇದೀಗ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂಥ ತಂಡ ನಮಗೆಲ್ಲರಿಗೂ ಗೊತ್ತಿದೆ. ದುರ್ಗಾ ಸ್ವಾತಿ ನೃತ್ಯಾಲಯ ಸೇಗೋಳಿ ವಿದುಷಿ ಸ್ವಾತಿ ಭಟ್ ರವರ ಶಿಷ್ಯರಿಂದ ನೃತ್ಯ ಆರಾಧನಾ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಎಲ್ಲ ಮಕ್ಕಳು ಸ್ವಾತಿ ಭಟ್ ಸಹಿತ ಎಲ್ಲ ಪ್ರತಿಭಾನ್ವಿತ ಕಲಾವಿದರು ವೇದಿಕೆಗೆ ಬಂದು ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ದಯವಿಟ್ಟು ನಮ್ಮ ಇವತ್ತಿನ ದೀಪ ಪ್ರಜ್ವಲನೆ ಮಾಡಲಿಕ್ಕೆ ಬಂದಿರುವಂತಹ ಶ್ರೀ ರವಿಶಂಕರ್ ಶೆಟ್ಟಿ ಬೆಂಗಳೂರು ಧಾರ್ಮಿಕ ಮುಖಂಡರು ದಯವಿಟ್ಟು ವೇದಿಕೆಗೆ ಬರಬೇಕು. ಬಂದು ಇವರಿಗೆ ನೆನಪಿನ ಕಾಣಿಕೆ ನೀಡಿ ಈ ಮಕ್ಕಳನ್ನು ಅಭಿನಂದಿಸಬೇಕು ಅಂತೇಳಿ ವಿನಂತಿ ಮಾಡ್ತೇವೆ. ಬಹಳ ಅತ್ಯುತ್ತಮವಾದಂತಹ ಪ್ರತಿಭೆ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸ್ವಾತಿ ಭಟ್ಟಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಇಂತಹ ಪುಟಾಣಿಗಳನ್ನ ಸ್ಥಳೀಯ ಮಟ್ಟದ ಎಲ್ಲ ಪುಟಾಣಿಗಳಿಗೆ ಅದ್ಭುತವಾದಂತಹ ತರಬೇತಿ ಕೊಟ್ಟು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮಿಂಚುವ ಹಾಗೆ ಮಾಡಿದಂಥ ಒಂದು ಪ್ರತಿಭಾನ್ವಿತೆ ಅಂತ ಹೇಳಿದರೆ ಅದು ಸ್ವಾತಿ ಭಟ್. ಬಹಳ ಹೆಮ್ಮೆ ಪಡಬೇಕು ನಾವೆಲ್ಲ. ನಮ್ಮ ತಿರುಮಲೇಶ್ವರ ಭಟ್ ಅವರ ಮಗಳು, ಅವರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತೇಳಿ ನಮ್ಮ ದೂರದ ರವಿಶಂಕರ್ ಸರ್ ಬೆಂಗಳೂರಿಂದ ಫ್ಲೈಟಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಆತ್ಮೀಯವಾಗಿ ಅಭಿನಂದಿಸ್ತಾರೆ. ಮಕ್ಕಳಿಗೆಲ್ಲರಿಗೂ ಧನ್ಯವಾದಗಳು ಮಕ್ಕಳೇ, ಅಭಿನಂದನೆಗಳು ಸ್ವಾತಿ. ಎಲ್ಲ ಮಕ್ಕಳಿಗೆ ಉಜ್ವಲ ಭವಿಷ್ಯವಾಗಲಿ ಅಂತೇಳಿ ಹಾರೈಸ್ತಾ ನಿಮ್ಮನ್ನು ಬೀಳ್ಕೊಡ್ತೇವೆ. ಧನ್ಯವಾದಗಳು.